ನಮಗೆಲ್ಲ ಚಾನ್ಸ್ ಯಾವಾಗ ಬರುತ್ತೋ. ನಮಸ್ಕಾರ ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. ಸೊ ಇವತ್ತು ಸಂಡೇ. ಸೊ ಇವತ್ತು ಪಯಣ ಅಥವಾ ರೈಡ್ ಎಲ್ಲಿಗೆ ಅಂದ್ರೆ ಹಾರ್ಸ್ಲಿ ಹಿಲ್ಸು. ಮಳೆ ಬೀಳ್ತಾ ಇದೆ. ಕರೆಂಟ್ಲಿ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಗೇಟ್. ನನ್ನ ಫ್ರೆಂಡ್ ಇನ್ನೊಬ್ಬ ಹತ್ತಿಬೇಲಲ್ಲಿ ವೆಯ್ಟ್ ಮಾಡ್ತಿರ್ತೀನಿ ಅಂದ. ಸೊ ಅಲ್ಲಿ ಹೋಗಿ ಇಬ್ಬರು ಜೊತೆಲಿ ರೈಡು. ಮಳೆ ಬರ್ತಾ ಇದೆ. ಈ ಕಡೆ ಹೋಗ್ತೇವೆ, ನೋಡ್ತಾ ಇರ್ಬೋದು ನೀರು ಹೆಂಗಿದೆ. ಹಾರ್ಸ್ಲಿ ಹಿಲ್ಸ್ ಒನ್ ಡೇದಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೋಗ್ತಾ ಇದ್ದೀನಿ. ಸೊ ಹೋಪ್ ಮಳೆ ಜಾಸ್ತಿ ಆಯಿತು ಅಂದರೆ ಗೋಪ್ರೋ ಮೈಕ್ ಯೂಸ್ ಮಾಡಲ್ಲ. ವಾಟರ್ ಪ್ರೂಫ್ ಕೇಸ್ ಯೂಸ್ ಮಾಡಿದ್ರೆ ಮೈಕ್ ಯೂಸ್ ಮಾಡೋಕ್ಕಾಗಲ್ಲ ನನ್ನದ್ರಲ್ಲಿ. ಸೊ ಅದಕ್ಕೋಸ್ಕರ ಮೈಕ್ ಇಲ್ಲೇ ಇರ್ಬೋದು ಸ್ವಲ್ಪ ಕಂಟೆಂಟ್ಗೆ. ಅಷ್ಟೇ, ಮತ್ತೆ ಮುಂದಕ್ಕೆ ಮಾತಾಡೋಣ. ಸೊ ರೋಡ್ ಏನೋ ಕಾಣಿಸಿಲ್ಲ ಅಂದ್ರೆ ಇಲ್ಲಿ ಲೈಟ್ ಹಾಕ್ಕೊಂಬಿಡ್ತೀವಿ ಅಷ್ಟೇ. HIG ಲೈಟು 3,500 ಬಿತ್ತು ನನಗೆ. ವರ್ತ್ ಅಂದ್ರೆ ಪಕ್ಕಾ ವರ್ತ್ ಲೈಟು. ನಂದು ಇಲ್ಲಿ ಕೆಳಗಡೆ ಫ್ಲ್ಯಾಶ್ ಕಾರ್ಡ್ಗೆ ಹಾಕ್ಸಿರೋದ್ರಿಂದ ಅಷ್ಟೊಂದು ಫೋಕಸ್ ಆಗ್ತಿಲ್ಲ. ಅದೇ ಇಲ್ಲಿ ಕರೆಕ್ಟಾಗಿ ಹೆಡ್ಲೈಟ್ ಹತ್ರ ಹಾಕ್ಸಿದ್ರೆ ಒಳ್ಳೆ ಫೋಕಸ್ ಆಗ್ತಿತ್ತು ದೂರಕ್ಕೆ. ನೋ ವರೀಸ್, ಇದು ಸಾಕು ನನಗೆ. ಸೊ ಟೈಮ್ ನೋಡೋದಾದರೆ 4:42 ಆಯಿತು. ನಮ್ಮ ಹುಡುಗ ಇನ್ನೂ ಬಂದಿಲ್ಲ. ಹತ್ತಿಬೇಲಲ್ಲಿದ್ದೀನಿ. ಹತ್ತಿಬೇಲೆ ಸರ್ಜಾಪುರ ರೋಡು. ಎಷ್ಟೊತ್ತಿಗೆ ಬರ್ತಾನೋ ನೋಡಬೇಕು. ವೆಯ್ಟಿಂಗ್. ಸೊ ಫೈನಲಿ 4:59 ಬಂದ ಆಫ್ಟರ್ ವೇಟಿಂಗ್ 20 ಮಿನಿಟ್ಸ್. ಒನ್ಸ್ ಮಳೆ ಕಂಪ್ಲೀಟಾಗಿ ನಿಲ್ತು ಅಂದರೆ ಗ್ಲೌಸಸ್ ಹಾಕ್ಕೊಂತೀನಿ. ಬಿಕಾಸ್ ಗ್ಲೌಸಸ್ ಹಾಕಿದ್ರೇ ಸೇಫ್ಟಿ ಅನ್ಸೋದು ನನಗೆ. ಸೊ ಇದು ರೋಡ್ನ ಪರಿಸ್ಥಿತಿ ಆಫ್ಟರ್ ಚಿಂತಾಮಣಿ ಆದಮೇಲೆ ಹಿಂಗಿರುತ್ತೆ ರೋಡು. ರೆಡಿ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಒಂದು 3-4 ಕಿಲೋಮೀಟರ್ಸಿಂದ ಹಿಂಗೆ ಸಿಗ್ತಿದೆ ರೋಡ್ ನನಗೆ. ಸೊ ಹೈವೇಲಿ ಸ್ಪೀಡ್ ಹೋಗಲ್ಲ, ಪರ್ಫಾರ್ಮೆನ್ಸ್ ಇಲ್ಲ ಅಂದ್ರೂ ನಮ್ಮ ಆರಿ ಬೈಕ್ಸು ಎಲ್ಲಿ ಯೂಸ್ ಆಗ್ತಾವೆ ಅಂದರೆ ಇಂಥ ಜಾಗದಲ್ಲಿ ಆರಾಮ್ಸೆ ಹೊಡ್ಕೊಂಡು ಹೋಗ್ತಾ ಇರ್ಬೋದು.
ಸೂಪರ್ ಆಸಮ್. ಬೆಟ್ಟದ ಮೇಲೆ ಫಾಗ್ ಮಾತ್ರ ಇದಾಗಿದೆ. ಒಳ್ಳೆ ಟೈಮ್ಗೆ ಬಂದಿದ್ದೀವಿ. ಈ ಫಾಗ್ಗೋಸ್ಕರನೇ ಕಾಯ್ತಾ ಇದ್ದಿದ್ದು. ಹಾರ್ಸ್ಲಿ ಹಿಲ್ಸ್ಗೆ ವಿಂಟರಲ್ಲಿ ಹೋಗ್ಬೇಕು ಫಾಗ್ ಸೀಸನಲ್ಲಿ ಅಂದ್ಬಿಟ್ಟು. ಬಟ್ ಅಲ್ಲಿವರೆಗೂ ಕಾಯೋಕ್ಕಾಗಿಲ್ಲ. ಬಂದ್ವಿ. ಈ ಬೆಟ್ಟಗಳೆಲ್ಲ ಇಷ್ಟು ಫಾಗಿದೆ ಅಂದರೆ ಅಲ್ಲಿ ಇನ್ನೂ ಸಕ್ಕದಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡಬೇಕು. ಸೊ ಫೈನಲಿ ಹಾರ್ಸ್ಲಿ ಹಿಲ್ಸ್ ಎಂಟ್ರೆನ್ಸಿಗೆ ಬಂದಾಯಿತು. ಒಂದು 4 ಅವರ್ ಮೇಲೆ ತೊಗೊಂಡಿದ್ದೀವಿ ಬರೋಕ್ಕೆ. ಆ್ಯಕ್ಚುಲಿ ಇಷ್ಟು ಟೈಮ್ ತೊಗೊಂಬರ್ತಿದ್ದು. ಬಟ್ ಏನು ಮಾಡೋದು, ಮಳೆಯಿಂದ ಎಲ್ಲ. ನಮ್ಮ ಹುಡುಗ ಬಂದಾಯಿತು. ಸೊ 2 ವೀಲರ್ಗೆ 20 ರೂಪೀಸ್ ಟಿಕೆಟ್. ಇಲ್ಲೇ ಇದೆ ನೋಡಿ. ವಾಟ್ ಎ ವ್ಯೂ. ಘಾಟ್ ಸೆಕ್ಷನ್ ಇದೆ. ಇದೂ ಘಾಟ್ ಸೆಕ್ಷನ್ ಅನ್ನೋದಕ್ಕಿಂತ ಕರೂಸ್ ಇದೆ. ಇದೂ ವಾವ್. ಈ ಗ್ರೀನರಿಗೋಸ್ಕರ ಬರಬೇಕು. ಈ ಗ್ರೀನರಿ ಆಗಿರ್ಬೋದು, ಈ ವ್ಯೂ ಆಗಿರ್ಬೋದು. ನೋಡ್ಬೋದು ಹೆಂಗಿದೆ ವ್ಯೂ. ಕಲರ್ ಗ್ರೇಡಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ಗ್ರೀನರಿ ಹಂಗಿದೆ. ಸೂಪರ್. ಇವು ಮಾತ್ರ ಅಲ್ಟಿಮೇಟ್. ಏನು ಮಾತೇ ಬರ್ತಾ ಇಲ್ಲ ಮಾತಾಡೋದಕ್ಕೆ. ಈ ಗ್ರೀನರಿ ನೋಡ್ತಾ ಇದ್ರೆ
ಏನಿದೆ ಗುರು ನೇಚರು ಗ್ರೀನರಿ ಟೈಮಲ್ಲಿ ಬಾರಿಂದ ಮಾನ್ಸೂನಲ್ಲಿ ಇದೆ ನಿಮಗೆ ಐ ಮೀನ್ ಅಡ್ವಾಂಟೇಜ್. ಯು ಕ್ಯಾನ್ ಸಿ ದಿಸ್ ಮಚ್ ಆಫ್ ಗ್ರೀನರಿ. ಈ ಗ್ರೀನರಿ ಬೇರೆ ಟೈಮಲ್ಲಿ ಸಿಗೋಲ್ಲ. ವಿಂಟರಲ್ಲಿ ಬಂದರೂ ಇರೋಲ್ಲ, ಖಂಡಿತ ಇಷ್ಟು ಗ್ರೀನರಿ ಇರೋಲ್ಲ. ಫಾಗ್ ಇರುತ್ತೆ, ಪ್ಲಸ್ ಇಷ್ಟು ಕ್ಲಿಯರ್ ವ್ಯೂ ನಿಮ್ಗೆ ಸಿಗೋಲ್ಲ, ನೋಡೋಕ್ಕೂ ಆಗಲ್ಲ. ಕ್ಲೈಮೇಟ್ ನೋಡ್ಬೇಕು. ಇಲ್ಲಿರೋರ್ಗೆ ಮಾತ್ರ ಫೀಲ್ ಆಗುತ್ತೆ ಆ ಕ್ಲೈಮೇಟು. ನಾನು ಇಲ್ಲಿ ವ್ಲಾಗಲ್ಲಿ ಗೋಪುರದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು ಅರ್ಥ ಆಗಲ್ಲ ಅನ್ಲೆಸ್ ಯು ಬಿ ಹಿಯರ್. ವೆರಿ ಗುಡ್. ಒಬ್ಬ ಹುಡುಗನಿಗೆ ಇಬ್ಬರು ಹುಡುಗಿರು ಫೋಟೋ ಹಿಡಿತಾರೆ. ನಮಗೆಲ್ಲ ಚಾನ್ಸ್ ಯಾವಾಗ ಬರುತ್ತೋ, ಇಲ್ಲ ಸಿಂಗಲಾಗೆ ಹಿಂಗೆ ಇದ್ಬಿಡ್ತೀವಿ. ಅವನು ಸ್ಟಾರ್ಟ್ ಆಯ್ತು ರೀ ಫಾಗು. ನಿಮಗೆ ಗೊತ್ತಾಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಫುಲ್ಲು ಫಾಗು. ಓಹೋ ಕೂಲ್. ಏನು ವೆದರ್ ಇದೆ. కిందకే పోవచ్చు. ಇವಾಗಿರೋದು ಬಂದ್ಬಿಟ್ಟು ಹಾರ್ಸ್ಲಿ ಹಿಲ್ಸ್ ಮೈನ್ ವ್ಯೂ ಪಾಯಿಂಟು. ಇದನ್ನ ಹುಡ್ಕೋಕ್ಕೆ ತುಂಬ ಕಷ್ಟ ಆಯ್ತು ಅಂದ್ಕೊಳ್ಳಿ. ಸೊ ಟೈಮ್ ಇವಾಗ 1:30, ಆಲ್ಮೋಸ್ಟ್ ಲೈಕ್ 4 hours ಟೈಮ್ ಸ್ಪೆಂಡ್ ಮಾಡಿದ್ದು. ಏನಿಲ್ಲ, ಸುಮ್ಮನೆ ಫಾಗ್ ಎಲ್ಲ ಸಕ್ಕತ್ತಾಗಿತ್ತು. ಇವನ್ ನನ್ನ ಕೊಲೀಗು ಆ್ಯಕ್ಚುಲಿ, ಬಟ್ ಮೀಟಾಗಿ ತುಂಬ ದಿನ ಆಗಿತ್ತು ಕೋವಿಡ್ ಬಂದಮೇಲೆ. ಗಂದಿಕೋಟ ರೈಡ್ ಆದಮೇಲೆ ಮತ್ತೆ ಇವಾಗಲೇ ಸಿಗ್ತಾ ಇರೋದು. ಸೊ ಹಂಗೆ ಮಾತಾಡಿಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ಈ ಜಾಗ
ಬರ್ಬೋದು ಅಂತ ಹೇಳಿದ್ರೆ ಎಸ್ ಫಾರ್ ಒನ್ ಡೇ ಬರ್ಬೋದು. ಟೈಮ್ ಇದ್ದರೆ ಹಂಗೆ ಹೋಗ್ತಾ ಕೈಲಾಸಗಿರಿನೂ ನೋಡ್ಕೊಂಡು ಹೋಗ್ಬೋದು. ಬಟ್ ಇವಾಗ ನಾನು ಆ ಪ್ಲೇಸ್ಗೆ ಹೋಗ್ತಾ ಇಲ್ಲ. ನಮ್ಮ ಹುಡುಗ ಯಾವುದೋ ಫಾಲ್ಸ್ ಹೇಳ್ದ, ಇದರಿಂದ 25 ಕಿಲೋಮೀಟರ್ಸ್ ಅಂತೆ. ಹೆಸರು ಹಂಗೆ ಬಾಯಲ್ಲಿ ತಿರುಗ್ತಾ ಇಲ್ಲ, ಅಲ್ಲೋದ್ಮೇಲೆ ಹೇಳ್ತೀನಿ. ನಾಟ್ ಶ್ಯೂರ್ ಅಲ್ಲೂ ನೀರಿರುತ್ತಾ ಇಲ್ವಾ, ವರ್ತಾ ಇಲ್ವಾ ಅಂತ. ಬಟ್ ಈ ಪ್ಲೇಸ್ ವರ್ತಾ ಅಂದರೆ ವರ್ತಾ ಇದು. ಫಾರ್ ಒನ್ ಡೇ ಇಟ್ಸ್ ವೆರಿ ಮಚ್ ವರ್ತ್.